ಸೌಭರರಾಜ ಶಕುನಿ, ಅಂದು ನಿನ್ನ ಹತಭಾಗ್ಯ ಸಹೋದರರ ಮುಂದೆ ನೀನು ಮಾಡ ಶಪಥ ಏನಾಯ್ತು ನಿನ್ನ ಶಪಥ ಏನಾಯ್ತು ನಿನ್ನ ಶಪಥ? ಸೌಬಲ ರಾಜ ಶಕುನಿಯ ಶ್ವಾಸನೆ ಹಲ್ಲಗಳದು ಹಣಕಿಸಿ ಹತಮ ಮಾಡುತ್ತಿರುವ ಮರಳುಗಳೇ ಹೇಗಿ ಕುಕ್ಷಿ ಬಗೆವ ಕುಹಕ ಖಂಡದ ಕರ್ಕಶದ ಕೇಕೆ ಏನಿ ಪ್ರಳಯಾಗ್ನ ಜ್ವಾಲೆ ಪ್ರಚೋದನೆ ಗರಿಯುವ ಪ್ರಚಂಡ ಮಾರುತದ ಅಖಂಡ ಭರತ ಖಂಡದ ಕುಹಕ ಕುಕ್ಷಿ ಕಥೆಯ ಪ್ರವೀಣ ಮಾತ್ಸರ್ಯದ ಮಹಾನಿಪುಣ ಕಪಟ ಧೂತ ವಿದ್ಯ ವಿಶಾರದನಾದ ಈ ಶಕುನಿಯೊಡನೆ ನಿಮ್ಮುಗಳ ಸರಸ ಸಲ್ಲಾಪ ಹೋ ನನ್ನ ಗಾಂಧಾರ ವಂಶಕ್ಕೆ ಕಾರಣಕರ್ತನಾದ ದೂತ ದುರುಳ ದುರ್ಯೋಧನ ನಿನ್ನ ಹಪಜಿಯದ ಹಪ ಮೃತ್ಯುವಿಗೆ ಮಂಗಳದ ನಾಂದಿಯನ್ನು ಹಾಡಿ ಗಾಂಧಾರ ವಂಶದರ ಹರಣ ತೊರೆದು ಅದೆಷ್ಟೋ ವರುಷಗಳು ಉರುಳಿದವು ಗೊತ್ತೇ ಅದೆಷ್ಟೋ ವರುಷಗಳು ಉರುಳಿದವು ಗೊತ್ತೇ ಗತ ವರುಷಗಳ ನೆನಪು ಮರುಕಳಿಸಿ ಬರುತ್ತಿದೆ ಅನ್ನ ನೀರಿಲ್ಲದೆ ಹಸು ಹೀಗಿದವರ ಆರ್ತನಾದ ಕದಡಿ ಒಡೆದಿದೆ ಅಂದು ಕಂಗಣಿಗೆ ಕಂಗೊಳಿಸುವುದೆಲ್ಲ ಕಾರಾಗೃಹವಾಗಿ ಕಿವಿಯಲ್ಲಿ ಕೇಳುವ ಕರ್ಕಶದ ನನ್ನ ಸಹೋದರಿ ಗಾಂಧಾರಿ ದೇವಿಯ ಮನಸ್ಸಿನ ವೇದನೆ ಕಣ್ಣಿದ್ದರೂ ಕುರುಡಿಯಂತೆ ತನ್ನ ಪತಿಯನ್ನು ಅನುಸರಿಸಿ ನಡೆಯುವ ಮಾನವತಿಯ ಆದರ್ಶತೆಯನ್ನು ಕಂಡು ನನ್ನ ಕಣ್ಣು ಹೃದಯ ಕರಗಿ ನೀರಾಗಿ ಆದರೆ ಅಲ್ಲಿ ಕಂಗೊಳಿಸಲ್ಲ ಕಾರಾಗೃಹವಾಗಿ ಕಿವಿಯಲ್ಲಿ ಕೇಳುವ ಕೂಗು ಕರ್ಕಶದ ಧ್ವನಿಯಾಗಿದೆ ಹಂದಿನ ಸೇಡು ಕಿಡಿ ಹಾಗೆ ನನ್ನ ಹಂತ ಹೊತ್ತದಲ್ಲಿ ಜ್ವಾಲೆಯಾಗಿ ಹುರಿಯುತ್ತಿದೆ ಹಾರದೋ ಶಕುನಿಯ ದೇಶ ಬೇರೂರದು ಕೌರವರ ಹಾರದೋ
ಹಂದಿನ ಸೇಡು ಕಿಡಿಹಾಗಿ ಉಳಿದು ಗುರುಕುಲದ ಗೂಡನ್ನು ಹಣೆದು ಮಾಡಿ ಈ ಬೀಡಲ್ಲಿ ಚಲ್ಲಾಡಲೆಂದು ನನ್ನೊಬ್ಬನನ್ನು ಉಳಿಸಿ ಮಡಿದರು ನನ್ನೊಡನಾಡಿ ಸಹೋದರರು. ಅಯ್ಯೋ ನನ್ನೊಡನಾಡಿ ಸಹೋದರರು, ಈ ನಾಡ ಒಡೆಯ ತನ್ನ ಬಂಧು ಬಾಂಧವರನ್ನು ಹಗಲಿ ಹಂಬಲಿಸಿ ಹೊರಗಿ ಸಾಯಬೇಕೆಂದು ಆ 100 ಜನರ ತುತ್ತನ್ನು ನನಗುಣಿಸಿ ಅವರ ಶಕ್ತಿಯನ್ನೆಲ್ಲ ನಾನು ಧಾರೆ ಎರೆದು ಸೇಡೆಂಬ ದಾವಾಗ್ನಿಯ 100 ವಾಣಿಗಳಿಂದ ಶಕುನಿ ಎಂಬ ಹರ್ತನಾದವಿತ್ತು ಒಬ್ಬೊಬ್ಬರ ಹಾಗಿ ಸತ್ತರು ಕೌರವ. ಒಬ್ಬೊಬ್ಬರಾಗಿ ಸತ್ತರು. ಅವರ ಮೃತದೇಹಗಳ ಸ್ಥಿರತೂನ್ಯ ದೃಷ್ಟಿಯು ಈಗಲೂ ನನ್ನ ದೃಷ್ಟಿ ಪಟಲದಲ್ಲಿ ಅಚ್ಚಳಿಯದೆ ಉಳಿದು ನಿರಂತರ ಬಡಭಾಗ್ನಿ ಜ್ವಾಲೆಯಲ್ಲಿ ಬೆಂದು ನೊಂದು ಕೃಶವಾಗಿ ಹೋಗಿರುವ ನನ್ನ ಈ ದೇಹವನ್ನು ಹಣು ಹಾಗಿ ಛಿದ್ರವಾಗಿ ಕತ್ತರಿಸಿ ನೋಡಿದರೆ ಸೇಡಿಗೆ ಸೇಡು, ಪ್ರತಿಕಾರಕ್ಕೆ ಪ್ರತಿಕಾರ, ಮುಯ್ಯಿಗೆ ಮುಯ್ಯಿ, ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ಬಿರುವಾಕ್ಯಗಳ ಹೊರತಾಗಿ ಮತ್ಯಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿ ಉಳಿದಿಲ್ಲ ಕೌರವ, ಉಳಿದಿಲ್ಲ. ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ಮೆಟ್ಟಿ ಮೆರೆಯುತ್ತಿರುವ ದುರುಳ ದುರ್ಯೋಧನೆ ಕೇಳು. ನಾನು ನಿನ್ನಂತೆಯೇ ನನ್ನ 99 ಮಂದಿ ಸಹೋದರರೊಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ಸಾಮಂತ ರಾಜರನ್ನು ಹೋಲೈಸಿಕೊಂಡು ವೈಭವದಿಂದ ರಾಜ್ಯಭಾರ ಮಾಡಬಹುದಾಗಿತ್ತು. ರಾಜಾದಿರಾಜ ರಾಜವರ್ಧನ ತೇಜ ಗಾಂಧಾರಪುರಾಧೀಶ್ವರ ಶಕುನಿ ಸಾರ್ವಭೌಮರಿಗೆ ಬಹುಬಲ ಆದರೆ ಆಸೆ ಆಕಾಂಕ್ಷೆಗಳೆಲ್ಲ ಆದರೂ ಅದೇ ಚಿಂತೆಯಲ್ಲಿ ನಾನು ನಿನ್ನೊಡನೆ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು, ನಿನ್ನಂತ ಮೋಸಗಾರರನ್ನು ಮೋಸದಿಂದಲೇ ನಾಶ ಮಾಡಬೇಕು ಎಂಬ ಹಿರಿಯರ ನುಡಿ ನೀತಿಯನ್ನು ಅನುಸರಿಸಿ ಹೆಜ್ಜೆ ಹೆಜ್ಜೆಗೂ ನಿನ್ನನ್ನು ಅಡ್ಡಗಟ್ಟಿ ಅಡ್ಡ ದಾರಿಯಲ್ಲೇ ನಡೆಸಿರುವೆ. ಹೇ ಪಾಪಿ ಕೌರವ, ಇನ್ನು ಮುಂದೆ ರಾಜ್ಯದಲ್ಲಿ ಅಶಾಂತಿಯ ಬಿರುಗಾಳಿಯನ್ನು ಹಬ್ಬಿಸಿ ಹಸ್ತಿನಾವತಿಯ ರಕ್ತ ಸಿಂಹಾಸನವನ್ನು ರಕ್ತದ ಕೋಣೆಯಲ್ಲೇ ಅಲ್ಲಿಯ ತನಕ ಈ ಶಕುನಿಗೆ ಎಲ್ಲಿದೆ ವಿಶ್ರಾಂತಿ? ಅಣ್ಣ ಹಸಿವುದಾಗ ತಾಳಲಾರೆವು ನಾವು ಅಣ್ಣ ಅಣ್ಣ ಅಣ್ಣ
ಅಣ್ಣ ತಮ್ಮರ ನೋವಿನ ಹವ್ವನ ದಿಟ ಮಾಡದೆ ನಶಗೈಯದೆ ಬಿಡುವಿನ ಕುರು ವಂಶವ ದೇಹದೊಡಲಿನಿಂದ ಬಂದ ನೋವಿನ ಕೂಗೆ ದೇಶ ಮರವಿನಿಂದ ನಾನು ಊದುವೆ ಕಹಳೆ ನನ್ನ ವಿಜಯದ ಕಹಳೆ ಅಣ್ಣ ಸಮಯವ ಸಾಧಿಸಿ ಶತ್ರು ಯೋಧನರ ಸಮಯವ ಸಾಧಿಸಿ ಶತ್ರು ಸೋದರರ ಸಹಿತ ಹತ ಮಾಡದೆ ಬಿಡೇನ ಸಮಯವ ಸಾಧಿಸಿ ಶತ್ರು ಸೋದರರ ಸಹಿತ ಹತ ಮಾಡದೆ ಬಿಡೇನ ದೇಹದೊಡಲಿನಿಂದ ಬಂದ ನೋವಿನ ಕೂಗೆ ದೇಶ ಮರವಿನಿಂದ ನಾನು ಊದುವೆ ಕಹಳೆ ನನ್ನ ವಿಜಯದ ಕಹಳೆ ಅಳಬೇಡಿ ಅಳಬೇಡಿ ಸೋದರರೇ ಅಳಬೇಡಿ ದುರ್ಯೋಧನ 99 ಮಂದಿ ಸಹೋದರರ ಚಿನ್ನ ರುಂಡಗಳಿಂದ ನರಕದಲ್ಲಿ ನಿಮ್ಮ ನಿರಾಧಾರವನ್ನೇ ಮಾಡಿಸಿಬಿಡೆನು ಕೌರವೇಶ್ವರ ನರಕದ ಭಯಂಕರ ಹಿಂಸೆಗಿಂತಲೂ ಈ ಕುರುಕ್ಷೇತ್ರದ ಸಕಲಿಯಿಂದ ನಿನಗಾಗುವ ಹಿಂಸೆಯು ಅತಿ ಭಯಾನಕ ಎನಿಸುವುದು ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಯಿಸಿದ್ದ ನಿನಗಾಗಿ ನಿನ್ನವರಿಗಾಗಿ ಒಂದು ನಿಟ್ಟುಸಿರು ಇಲ್ಲದವರಂತೆ ಮಾಡಿ ನರಕದ ಮಾರ್ಗವನ್ನೇ ಹಿಡಿಸುವೆನು ಪಾಪಿ ಯಾರಿಗೆ ಮಾವ ನರಕದ ಮಾರ್ಗ ನಿನಗೆ ಶಾಕುನಿ! ಪಾಂಡವರಿಗೆ ಅನ್ನುವಷ್ಟರಲ್ಲಿ ನಿಮ್ಮ ಆಗಮವಾಯಿತು ಸುಯೋಧನ ಭಲೆ ಭಲೆ ನಾನು ಮಾಡಿದ ಕಾರ್ಯವು ಯುಕ್ತವೇ ಶಕುನಿ ಚಿಂತೆ ಏಕೆ ಕುರುರಾಜ ಜಯದ್ರಥ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕಾಗಿ ಸೈನ್ಯ ಸಮೇತವಾಗಿ ಹೊರಟೆ ಎಂದು ಈ ದಿನ ದೂತನು ಸಮಾಚಾರ ತಂದನಲ್ಲವೇ ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಈ ದುರ್ಯೋಧನನು ಅಸಹಾಯ ವೀರನು ತಾನೆರಡು ತೋಳ್ಪಳಗಳಿಂದ ಆ ಪಾಂಡವರ ಸಮಸ್ತ ಸೈನ್ಯವನ್ನು ಎದುರಿಸಬಲ್ಲನು ಆದರೆ ಈ ಜಾತಿ ಹಿಂಸೆ ಸಾಯುತ ಕಲಹ ಇವುಗಳು ಉಚಿತವೇ ಶಕುನಿ ಆ ದಿನ ನಾನು ದ್ವಾರಕೆಗೆ ಹೋದಾಗ ಯುದ್ಧವು ಅಧರ್ಮವೆಂದು ಶ್ರೇಷ್ಠನು ಎಷ್ಟೋ ವಿಧವಾಗಿ ಹೇಳಿದನು ಆದರೆ ನಿನ್ನ ಮೇಲಿನ ಅಭಿಮಾನದಿಂದ ನಾನವನ ಮಾತನ್ನು ನಿರಾಕರಿಸಿದನು ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ ಅವನ ಮಾತು ಪರಿಗ್ರಹವನ್ನ ಬಿಡು ಸುಯೋಧನ ಅಣ್ಣ ಕೃಷ್ಣನು ಅಸ್ಥಿರಾವತಿಗೆ ಬಂದಿರುವನಂತೆ ನಾಳೆ ಪ್ರಾತಃ ಕಾಲ ರಾಜಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವನಂತಣ್ಣ ಏನು ಕೃಷ್ಣನು ಹಸ್ತಿನಾವತಿಯಲ್ಲಿ ನಡೆ ಸಹೋದರ ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು ಅಣ್ಣ ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು ಎಂದು ಹೇಳುವೆಯಲ್ಲ ಆದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದೇ ನಿರೀಕ್ಷಿಸುವುದಿಲ್ಲ
ಗುಡಿಯನ್ನು ಆಶ್ರಯಿಸಿರುವನಂತೆ. ಎಂತ ಅಪಮಾನ, ಎಂತ ಅವಹೇಳನ! ಇದು ಅವಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತ ಪರಾಧೀನನು. ಆತನಿಗೆ ವಿದುರನಂತಹ ಭಕ್ತರು ಮತ್ತಾರಿರುವರು. ಇಂದು ಅತಿಥಿ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು, ಚಿಂತಿಸಬೇಡ, ನಡೆ. ಆದರೂ ರಾಯಭಾರಿಯಾಗಿ ಬಂದವರು ರಾಜಮರ್ಯಾದೆಯನ್ನು ತಿರಸ್ಕರಿಸುವುದು ಅಪಮಾನಕರ. ಕುಲಚಲವೆಂಬ ಗದೆ ಹಿಡಿದ ಆ ಬಂಡ ಭೀಮನ ಗುಂಡಿಗೆ ಸೀಳುವರೆಗಾಗಿ ನನ್ನ ಮನಸ್ಸಿಗೆ ಶಾಂತವಾಗುವುದಿಲ್ಲ ಬಣ್ಣ, ಶಾಂತವಾಗುವುದಿಲ್ಲ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಕೃಷ್ಣನ ವರ್ಣವ ಹರಿಯಲು ನೀನು ನುಡಿಯುವುದು. ಎಚ್ಚರಿಕೆ. ಕೃಷ್ಣನ ವರ್ಣವ ಹರಿಯಲು ನೀನು ನುಡಿಯುವುದು. ಎಚ್ಚರಿಕೆ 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 ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಗುರುಕುಲವೆಲ್ಲ ನಾಶವಾಗುವ ಕಾಲವು ಬಂದಿದೆ. ಎಚ್ಚರಿಕೆ. ಗುರುಕುಲವೆಲ್ಲ ನಾಶವಾಗುವ ಕಾಲವು ಬಂದಿದೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಮಾವ, ಮಾದಗಜಗಳೆಷ್ಟೇ ಇದ್ದರೂ ಈ ಸಿಂಹಕ್ಕೆ ಸರಿಸಾಟಿಯೇ? ಮದಗಜಗಳು ಮದಗಜವೇ, ಸಿಂಹವು ಸಿಂಹವೇ. ಅಭಿಮಾನಿಶಾಲಿಯಾದ ಈ ನನ್ನ ಸಹೋದರನನ್ನು ಶಾಸನ ಮಾಡುವುದು ನನಗೂ ಒಂದೊಂದು ಸಾರಿ ದುಸ್ಸಾಹಸವೇ ಎನಿಸುತ್ತದೆ. ಮಾವ, ಈಗೇನು ಮಾಡುವುದು ಮಾವ? ಆ ಕೃಷ್ಣನ ಸಂಧಿಗೆ ಸಮ್ಮತಿಸುವುದೇ ಅಥವಾ? ಕೃಷ್ಣನು ಶಾಂತಿಗಾಗಿ ಬಂದವನಲ್ಲ. ಹಾಗಿದ್ದರೆ ಈ ಕೌರವೇಶ್ವರನ ಸಾರ್ವಭೌಮ ವೈಭವವನ್ನು ತೃಣೀಕರಿಸಿ ಆ ದಾಸಿ ಪುತ್ರನ ಮುರುಕು ಚೋಪಡಿಯನ್ನು ಆಶ್ರಯಿಸುತ್ತಿದ್ದನೆ. ಪ್ರಾರಂಭದಲ್ಲೇ ಸಹಿಸಲಾಗದಂತ ಅಪಮಾನ, ಭಕ್ತಿ ವೈರಾಗ್ಯಗಳ ನೆವದಿಂದ ವಂಚಿತನಾಗಿ ಈ ಅಪಮಾನವನ್ನು ಹೇಗೆ ಸಹಿಸುವೆ ಸುಯೋಧನ? ಮಾವ, ಆ ಕೃಷ್ಣನಲ್ಲಿ ನಿನಗಿಷ್ಟೊಂದು ದ್ವೇಷವೇಕೆ? ಕೃಷ್ಣನು ಕ್ಷತ್ರಿಯ ಕುಲದ ಪರಮ ವೈರಿ. ಭರತ ಖಂಡದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲನ ಮಾಡಲೆಂದೇ ಅವನು ಅವತರಿಸಿರುವುದು. ಅವನ ವೈರಾಗ್ಯ ಪ್ರದರ್ಶನಕ್ಕೆ ಮರುಳಾಗಿ ಯಾರು ಅವನನ್ನು ಭಗವಂತನ ಅವತಾರವೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವನು. ಶಿಶುಪಾಲ, ಜರಾಸಂಧ ಇವರು ನಿನಗೆಂಥ ಮಿತ್ರರಾಗಿದ್ದರು. ಕಾರಣವಿಲ್ಲದೆ ಅವರನ್ನು ಸಂಹರಿಸಿದನು. ಕಂಸನನ್ನು ಹೊದಿಸಿ ಹರಳು ಮುದುಕನಾದ ಉಗ್ರಸೇನನನ್ನು ಹೆಸರಿಗೆ ಮಾತ್ರ ಸಿಂಹಾಸನದಲ್ಲಿ ಕುಳ್ಳಿಸಿರುವನು. ಸಹೋದರನನ್ನು ಸುರಪಾನದಿಂದ ಪ್ರಮತ್ತನನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡಿರುವನು. ಇಂಥವನಿಗೆ ಮನ್ನಣೆಯೇ? ಹಾಗಾದರೆ ನನ್ನನ್ನು ದ್ವಾರಕೆಗೆ ಕಳಿಸಿದ್ದೇಕೆ ಮಾವ? ಆ ನಂದ ಗೋಪಾಲನ ಮನೆಯ ಬಳಿ ಸಹಾಯವನ್ನು ಬೇಡುವುದೆಂದರೆ ಈ ದುರ್ಯೋಧನನಿಗೆ ಉಚಿತವಾದ ಕಾರ್ಯವೇ? ಅದಕ್ಕೊಂದು ಉದ್ದೇಶವಿತ್ತು ಸುಯೋಧನ. ಏನು ಮಾವ ನಿನ್ನ ಉದ್ದೇಶ? ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತು ಬಳಿಕ ಅವರೊಡನೆ ಹಾಡಬಹುದಲ್ಲವೇ? ಆಡಬಹುದು. ಕೃಷ್ಣನಿಗಿಂತ ಅವನ ವಿಜಯೋನ್ಮತ್ತ ಯಾದವ ಸೈನ್ಯವು ನಿನಗೆಚ್ಚು ಅವಶ್ಯಕವಾಗಿತ್ತು. ಯದುಪತಿಯನ್ನು ಯಾದವ ಸೈನ್ಯದಿಂದಲೇ ನಾಶ ಮಾಡುವ ಸುಯೋಗವು ಈಗ ನಿನಗೊದಗಿರುವುದು. ಕೃಷ್ಣನು ಸೈನ್ಯ ಸಮೇತವಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ ನೀನು ಆ ಸಹಾಯವನ್ನು ನಿರಾಕರಿಸಬೇಕಾಗಿತ್ತು. ಕೃಷ್ಣ, ನನಗೆ ನೀನು ಬೇಡ, ನಿನ್ನ ಸೈನ್ಯವು ಮಾತ್ರ ಬೇಕೆಂದು ನಿಸ್ಸಂಕೋಚವಾಗಿ ಹೇಳಬೇಕಾಗಿತ್ತು. ಆದರೆ ಅರ್ಜುನನು ಆ ಸಂಕಟದಿಂದ ನಿನ್ನನ್ನು ಉದ್ಧಾರ ಮಾಡಿದನು. ಮಾವ, ಆ ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು, ಆದರೆ ಅವನ ಮೇಲಿನ
ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು. ಏಕೆ? ಏಕೆಂದರೆ ಅವರೆಲ್ಲರೂ ಶ್ರೀಕೃಷ್ಣನ ಆಜ್ಞಾಧಾರಕರು. ಇರಬಹುದು. ನೀನು ಸಂಧಾನಕ್ಕೆ ಸಮ್ಮತಿಸಿ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟಿದ್ದೆಯಾದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣವಾಗುವೆ. ಸಂಭವವಯ್ಯ. ಪಗಡೆ ಆಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿದ್ದ ಅವರ ಹಕ್ಕು ನಷ್ಟವಾಯಿತು. ಪುನಃ ಅವರದನ್ನ ಹೊಂದುವುದೆಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಕುರುಭೂಮಿಯ ರಾಜಲಕ್ಷ್ಮಿಯನ್ನು ಭಿಕ್ಷುಕರಾಚನಾನ್ಯಂದಿಡುವುದು ನಿನಗೆ ಉಚಿತವಲ್ಲ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸರಿಸಿ ಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ದೈನ್ಯವೃತ್ತಿ ಏಕೆ? ದೇವಿ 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 ಎಂದು ನಿನ್ನ ಸಲಹೆಯ ಹೊರತಾಗಿ ಆ ಪಾಂಡವರಿಗೆ ಒಂದು ಸೂಜಿ ಮನೆಯಷ್ಟು ಜಾಗವನ್ನು ಕೊಡುವುದಿಲ್ಲ. ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆವದಿಂದ ಭಾರಿ ಭಾರಿ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು. ಆ ವಿಚಾರದಲ್ಲಿ ನಿನಗೊಂದು ಸಲಹೆ ಇರುವುದು. ಏನು ಮಾವ ನಿನ್ನ ಸಲಹೆ? ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುವೆನು. ಸರಿ ಮಾವ. ಸುಯೋಧನ, ಭುಜಬಲ ಶೌರ್ಯದಿ ಮೆರೆಯುವ ಎಮಗೆ ಸಮಾನರಾಗಿರುವೆ ದರೆಯೊಳಗೆ ಎನಗೆ ಹನೆ. ಸುಯೋಧನ, ಭುಜಬಲ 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 ಶೌರ್ಯದಿ ಮೆರೆಯುವ ಎಮಗೆ ಸಮಾನರಾಗಿರುವೆ ದರೆಯೊಳಗೆ ಎನಗೆ ಹನೆ. ಹಿಡಿದು ಭಜಿತ ತರಿದ ಭಾಗ ಕೊಡನೆ ಹೋಗಿ ಬಲು ಸಡಗರದಿಂದ ಹಿಡಿದು ಭಜಿತ ತರಿದ ಪಾಂಡವರ ಕೊಡನೆ ಹೋಗಿ ಬಲು ಸಡಗರದಿಂದ ಕಡಗಡ ನಡಗಿಸಿ ಮದವನ್ನು ಅಡಗಿಸುವೆ. ಕಡಗಡ ನಡಗಿಸಿ ಮದವನ್ನು ಅಡಗಿಸುವೆ. ಭುಜಬಲ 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 ಶೌರ್ಯದಿ ಮೆರೆಯುವ ಎನಗೆ ಸಮಾನರಾಗಿರುವೆ ದರೆಯೊಳಗೆ ಎನಗೆ ಹನೆ. ತ್ರಿಭುವನದೊಳಗೆ ಸರಿಸಮರಾರು ಸಾರ್ವಭೌಮನೆಂದು ಮೆರೆಯುತ್ತಲಿರುವೆ. ತ್ರಿಭುವನದೊಳಗೆ ಸರಿಸಮರಾರು ಸಾರ್ವಭೌಮನೆಂದು ಮೆರೆಯುತ್ತಲಿರುವೆ. ಮೆರೆಯುತ್ತಲೇ ಸ್ತುತಿಸುತ್ತಲೇ ಬಾಳುತ್ತಲೇ ಮೆರೆಯುತ್ತಲೇ ಸ್ತುತಿಸುತ್ತಲೇ ಬಾಳುತ್ತಲೇ ಭುಜಬಲ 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 ಶೌರ್ಯದಿ ಮೆರೆಯುವ ಎನಗೆ ಸಮಾನರಾಗಿರುವೆ ದರೆಯೊಳಗೆ ಎನಗೆ ಹನೆ. ಬಲೆ ಸುಯೋಧನ, ಬಲೆ. ತ್ರಿಭುವನದೊಳಗೆ ಸರಿಸಮರಾರು ಸಾರ್ವಭೌಮನೆಂದು ಮೆರೆಯುತ್ತಲಿರುವೆ. ತ್ರಿಭುವನದೊಳಗೆ ಸರಿಸಮರಾರು ಸಾರ್ವಭೌಮನೆಂದು ಮೆರೆಯುತ್ತಲಿರುವೆ. ಮೆರೆಯುತ್ತಲೇ ಸ್ತುತಿಸುತ್ತಲೇ ಬಾಳುತ್ತಲೇ ಮೆರೆಯುತ್ತಲೇ ಸ್ತುತಿಸುತ್ತಲೇ ಬಾಳುತ್ತಲೇ ಭುಜಬಲ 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 ಶೌರ್ಯದಿ ಮೆರೆಯುವ ಎನಗೆ ಸಮಾನರಾಗಿರುವೆ ದರೆಯೊಳಗೆ ಎನಗೆ ಹನೆ. ಬಲೆ ಸುಯೋಧನ, ಬಲೆ. ನಿನ್ನ ಸಲಹೆಯ ಹೊರತಾಗಿ ನಾನು ಯಾವ ಕಾರ್ಯವನ್ನು ಮಾಡುವುದಿಲ್ಲ. ನೀನು ನನ್ನ ಸಂಗಡ ಬಾ ಮಾವ. ನಡೆ ಸುಯೋಧನ. ಹೋಗು ಹೋಗು ಕುರುಕುಲದ ಕೀಟವೇ ಹೋಗು. ನನ್ನ ಸಲಹೆಯನ್ನೇ ಕೇಳುತ್ತಿರು. ನಿನ್ನ ಕುಲದ ಬೇರೆಯನ್ನೇ ಕಿತ್ತೊಗೆಯುವೆನು. ಶಕುನಿ ಎಂಬ ಮೂರಕ್ಷರದ ಅರ್ಥವನ್ನು ತಿಳಿಯದ ಮೂಢ, ನಿನಗೆ ನನ್ನ ಸಲಹೆ. ಶಾ ಎಂದರೆ ಶಕ್ತಿ ಪ್ರಧಾನರಾದ, ಕು ಎಂದರೆ ಈ ನಿನ್ನ ಕುರುಭೂಲವನ್ನು, ನೀ ಎಂದರೆ ನಿನ್ನಿಂದಲೇ
ಶಕುನಿಯಿಂದ ಗುರುಕುಲ ನಿರ್ನಾಮ, ಶಕುನಿಯಿಂದ ಗುರುಕುಲ ನಿರ್ನಾಮ. ನಿನ್ನ ಹಿತೈಷಿ ಎಂದು ತಿಳಿದಿರುವೆ ಏನು ಮೂಡ ಎಂದು ನಾನು ನಿಮ್ಮಪ್ಪನ ಮನೆಗೆ ಕಾಲಿಟ್ಟೆನು. ಅಂದೇ ಕಾಗೆ ಒಕ್ಕಗೂಡಾಯಿತು, ಮಾರಿ ಒಕ್ಕನಾಡ ಆಯಿತು ಎಂದು ನಿನ್ನ ಸತಿ ಭಾನುಮತಿ ಮಂಡೆಗೆ ಧರಿ ಮುಂಡೆ ಹಾಗಿ ನಿನ್ನ ದೇಹದ ಮೇಲೆ ಬಿದ್ದು ವಿಲವಿಲ ಒದ್ದಾಡುವಳು. ಅಂದೇ ನನಗೆ ಶಾಂತಿ, ಅಂದೇ ನನಗೆ ವಿಶ್ರಾಂತಿ. ಅಧಿಕಾರ ನಿನ್ನದೆಂದು ಹೊಬ್ಬಿ ಮೆರೆಯುತ್ತೀವೆ ಏನು ಮೂಡ. ಇನ್ನೆಷ್ಟು ದಿನವೋ ನಿನ್ನ ಅಧಿಕಾರ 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 ನಿನ್ನದೆಂದು ಹೊಬ್ಬಿ ಮೆರೆಯುವೆ. ಪಾಪಿ ಮನೆಗೆ ಬಲೆಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನಿಜ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅಧಿಕಾರ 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 ನಿನ್ನದೆಂದು ಹೊತ್ತು ಮೆರೆಯುವೆ. ಪಾಪಿ ಮನೆಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನಿಜ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಇನ್ನೆಷ್ಟು ದಿನವೋ ನಿನ್ನ ಅಧಿಕಾರ. ಅತಿಯಾಸೆ ತುಂಬಿರುವುದು ನಿನ್ನ ಮನದಲ್ಲಿ, ಅತಿಯಾಸೆ ತುಂಬಿರುವುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಕೈಗೊಂಡಿದೆ ನನ್ನ ಮನದಲ್ಲಿ. ಅತಿಯಾಸೆ ತುಂಬಿರುವುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಕೈಗೊಂಡಿದೆ ನನ್ನ ಮನದಲ್ಲಿ. ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ನಾಶ ಮಾಡೋ ಮೋಸವಿದೆ ನನ್ನ ಮನದಲ್ಲಿ, ನಿನ್ನ ನಾಶ ಮಾಡೋ ಮೋಸವಿದೆ ನನ್ನ ಮನದಲ್ಲಿ. ಇದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ, ಇದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ. ಹಾ, ಬ್ರಹ್ಮನ ತಪ್ಪ. ಅಧಿಕಾರ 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 ನಿನ್ನದೆಂದು ಹೊತ್ತು ಮೆರೆಯುವೆ. ಪಾಪಿ ಮನೆಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನಿಜ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಶಿವದನ್ನುವ ಹಿಡಿದು ನಿಲ್ಲುವ ವೀರ ಪಾರ್ಥನೋ ಪಾರ್ಥ, ಶಿವದನ್ನುವ ಹಿಡಿದು ನಿಲ್ಲುವ ವೀರ ಪಾರ್ಥನೋ, ಅನ್ಯಾಯವಾಗಿ ಪ್ರಾಣ ಬಿಡುವ ಸೋತ ಕರ್ಣನೋ ಪಾಪ ಕರ್ಣ. ಶಿವದನ್ನುವ ಹಿಡಿದು ನಿಲ್ಲುವ ವೀರ ಪಾರ್ಥನೋ, ಅನ್ಯಾಯವಾಗಿ ಪ್ರಾಣ ಬಿಡುವ ಸೋತ ಕರ್ಣನೋ. ಸಿಡಿದೆದ್ದು ನಿಲ್ಲುವೆನು ಭೀಮಸೇನನೋ, ಸಿಡಿದೆದ್ದು ನಿಲ್ಲುವನು ಭೀಮಸೇನನೋ, ತನ್ನ ಗದೆಯಿಂದ ನಿನ್ನ ತೊಡೆಯ ಕೊಟ್ಟಿಕೊಳ್ಳುವನು, ತನ್ನ ಗದೆಯಿಂದ ನಿನ್ನ ತೊಡೆಯ ಕೊಟ್ಟಿಕೊಳ್ಳುವನು. ಇದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ, ಇದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ. ಹಾ, ಬ್ರಹ್ಮನ ತಪ್ಪ. ಅಧಿಕಾರ